ಎಷ್ಟು ವರ್ಷ ಇಲ್ಲ ಸರ್, ಬರೀ ಆರೇ ತಿಂಗಳು ಸರ್ ಆಗಿರೋದು. ಹ್ಞೂ ಸರ್, ಆರು ತಿಂಗಳು ಸರ್. ಎಲ್ಲಿಂದ ಬರ್ತಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಕೊಲ್ಲಾಪುರದಿಂದ ಅಂದರು, ಮೊನ್ನೆ ಬಾಂಬೆಯಿಂದ ಎಲ್ಲ ಬಂದಿದ್ದರು, ಇವತ್ತು ಆಂಧ್ರದಿಂದ ಎಲ್ಲ ಬಂದಿದ್ದರು. ನಮಗೆ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಮಹಿಮೆ ಭಗವಂತಂದು ಯಾವ ಥರ ಇದೆ ಶಕ್ತಿ ಅಂತ ಗುರುಗಳು ಸರ್. ಫಸ್ಟ್ ಇಲ್ಲಿ ಬರೋದು ಆರೋಗ್ಯಕ್ಕೋಸ್ಕರ ಸರ್. ಸರ್, ಇಲ್ಲಿ ಬಂದಿದ್ದು ಒಂದು ಮೂರು ದಿನಕ್ಕೆ ನಾನು ಚೆನ್ನಾಗಾಗಿದ್ದೀನಿ ಅಂತ ಸುಮಾರು ಇತಿಹಾಸಗಳಿದೆ ಇಲ್ಲಿ. ಕೈಕಾಲು ನೋವನ್ನವರು, ಕೈ ಇದಾಗ್ತೈತೆ ಅನ್ನೋರು, ತುಂಬ ಆರೋಗ್ಯವಾಗಿದ್ದಿಂದಲೇ ಸುಮಾರು ಜನ ಬರ್ತಾ ಇದ್ದಾರೆ ಗುರುಗಳೇ. ಈ ಥರ ವಿಶೇಷವಾಗಿ ಭಗವಂತನ ಅನುಗ್ರಹ ಇದೆ ಇಲ್ಲಿ. ಇಲ್ಲಿ ಪತಿಥಿಯನ್ನು ಇಲ್ಲ ಗುರು, ಪೆತ್ತಂಗ್ರಿ ಹೋಮವನ್ನು ಮಾಡ್ತಾರೆ, ಅಭಿಷೇಕ ನಡೆಸ್ಕೊಡ್ತಾರೆ, ಅಮಾಸೆ ಪೌರ್ಣಮಿ, ಆಮೇಲೆ ಕುಂಬಳಕಾಯಿ ದೀಪ. ಹಾಂ, ಮೇಯ್ನ್ ಕುಂಬಳಕಾಯಿ ದೀಪದಿಂದ ತುಂಬ ಜನ ಅದು ಏನು ಕೆಟ್ಟ ಏನು ಇದು ಬಾಡಿಯಲ್ಲಿ ಇರ್ತೈತೆ ಎನರ್ಜಿ, ಅದು ಹೊಟ್ಟೋಗ್ತೈತೆ ಕುಂಬಳಕಾಯಿ ದೀಪ ಅಣಿಸಿ. ಹಾಂ, ಒಂದು ಇಷ್ಟಿಕ ಏನಿದ್ರು ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗ್ತೈತೆ. ಆ ಶಕ್ತಿ ಆ ಭಗವಂತನಲ್ಲಿದೆ.